ಹಾಯ್ ಎಲ್ರಿಗೂ ನಮಸ್ಕಾರ, ದಿಸ್ ಇಸ್ ಸಾಗರ್ ಅಂಡ್ ನೀವು ನೋಡ್ತಿದ್ದೀರಾ ಸಾಗರ್ ಸ್ಟೋರೀಸ್. ವಿಷಯ ಏನು ಅಂದರೆ, ರೀಸೆಂಟಾಗಿ ಯೂಟ್ಯೂಬಲ್ಲಿ ಒಂದು ವರ್ಡ್ ಸಿಕ್ಕಾಪಟ್ಟೆ ಫೇಮಸ್ಸು, ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಎಲ್ಲಿ ನೋಡಿದ್ರು ಅದೇ ವರ್ಡ್ ಕಾಣ್ತಾ ಇದೆ. ಅದು ಯಾವ ವರ್ಡು ಅಂತ ಅಂದರೆ ವಿನೋದ್. ನೀವು ಯಾವುದೇ ವಿಡಿಯೋ ಮಾಡಿ, ಟೆಕ್ನಿಕಲ್ ಮಾಡಿ, ಯಾವುದೇ ಥರ ಮಾಡಿ, ಎಂಟರ್ಟೈನ್ಮೆಂಟ್ ಮಾಡಿ, ಯಾವ ವಿಡಿಯೋ ಮಾಡಿದ್ರು ಬರೋ ಒಂದು ಕಮೆಂಟೇ ವಿನೋದ್. ಲೈವ್ ಸ್ಟ್ರೀಮ್ ಮಾಡಿದ್ರು ಬರೋ ಕಮೆಂಟೇ ವಿನೋದ್. ಇಷ್ಟಕ್ಕೂ ಈ ವರ್ಡ್ ಯಾಕೆ ಫೇಮಸ್ ಆಯಿತು? ಇದೇನು ಸ್ಪ್ಯಾಮಾ ಅಥವಾ ಏನೋ ರ್ಯಾಕಿಂಗಿಗೆ ಯೂಸ್ ಮಾಡ್ತಾ ಇದ್ದಾರಾ ಅಂತ ನೀವು ಕೇಳೋದಾದರೆ ಹೇಳ್ತೀನಿ ಕೇಳಿ. ಈ ವಿನೋದ್ ಅನ್ನೋ ವರ್ಡ್ ನಾರ್ತ್ ಇಂಡಿಯಾದಲ್ಲಿ ಫೇಮಸ್ ಆಗಿ ಸೌತ್ ಇಂಡಿಯಾ ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ನ ಚಿತಾಲ್ ಪತಾಲ್ ಮಾಡ್ತಿರೋ ವರ್ಡೇ ಈ ವಿನೋದ್. ಈ ವಿನೋದ್ ಅನ್ನೋ ವರ್ಡ್ ಏನಕ್ಕೆ ಇಷ್ಟೊಂದು ಫೇಮಸ್ ಆಯಿತು ಅಂತ ಅಂದರೆ, ವಿನೋದ್ ಅನ್ನೋ ಒಬ್ಬ ಯೂಟ್ಯೂಬರು, ವಿನೋದ್ ಟಾರೋ ಅನ್ನೋ ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದ, ಅವನು ಯೂಟ್ಯೂಬ್ ಚಾನಲ್ನ ಫೇಮಸ್ ಮಾಡ್ಕೊಳಕೋ ಅಥವಾ ಅವನೇ ಎಕ್ಸ್ಪೋಸ್ ಮಾಡ್ಕೊಳಕೋ ಎಲ್ಲ ವಿಡಿಯೋಗೂ ಹೋಗ್ಬಿಟ್ಟು ವಿನೋದ್ ವಿನೋದ್ ಅಂತ ಕಮೆಂಟ್ ಮಾಡ್ತಿದ್ದ ಪಾಪ್ಯುಲರ್ ವಿಡಿಯೋಸ್ಗೆ ಮತ್ತು ಲೈವ್ ಸ್ಟ್ರೀಮ್ಗೆ. ಲೈವ್ ಸ್ಟ್ರೀಮಲ್ಲಿ ಏನಾಯಿತು ಒಂದ್ಸಲ ಅಂತ ಅಂದರೆ, ಸಿಕ್ಕಾಪಟ್ಟೆ ಜನ ನೋಡ್ತಿರ್ತಾರೆ ಲೈವ್ ಸ್ಟ್ರೀಮ್ನ, ಇವ್ನು ಹೋಗ್ಬಿಟ್ಟು ವಿನೋದ್ ಅಂತ ಕಮೆಂಟ್ ಮಾಡಿದ್ದಾನೆ. ಸ್ವಲ್ಪ ಜನ ಲೈವ್ ಸ್ಟ್ರೀಮ್ ನೋಡ್ತಿದ್ದವ್ರು ಇವ್ನು ವಿನೋದ್ ಅಂತ ಕಮೆಂಟ್ ಮಾಡಿರೋದು ನೋಡ್ಬಿಟ್ಟು ಅವರು ಕಮೆಂಟ್ ಮಾಡಿದ್ದಾರೆ ವಿನೋದ್ ವಿನೋದ್ ಅಂತ. ಅಲ್ಲಿ ಶುರುವಾಯಿತು ವಿನೋದ್ ಅವಳಿ. ಇದು ಹೆಂಗೆ ಅಂದರೆ, ನಾನು ನನ್ನ ಚಾನಲ್ನ ಪ್ರಮೋಟ್ ಮಾಡ್ಕೊಳೋಕ್ಕೆ ಎಲ್ಲ ವಿಡಿಯೋಸ್ಗೆ ಹೋಗ್ಬಿಟ್ಟು ವಿನೋದ್ ವಿನೋದ್ ಅಂತ ಕಮೆಂಟ್ ಮಾಡ್ದಂಗೆ, ಇವಾಗ ನನ್ನ ಸಾಗರ್ ಅಂತ ಎಲ್ಲ ವಿಡಿಯೋಗೆ ಹೋಗಿ ಕಮೆಂಟ್ ಮಾಡಿದ್ರೆ ನನ್ನ ಟ್ರೆಂಡ್ ಮಾಡಿಬಿಡ್ತಾರಾ? ಇಲ್ಲ. ವಿನೋದ್ ಅನ್ನೋ ವರ್ಡು ನಮ್ಮ ಆಡಿಯನ್ಸ್ಗೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸಿರ್ಬೋದು. ಸೊ ಅದಕ್ಕೆ ಟ್ರೆಂಡ್ ಮಾಡೋರೆ. ವಿನೋದ್ ಅಂದರೆ ಏನು ಅಂತಲೇ ಗೊತ್ತಿರಲ್ಲ ಎಷ್ಟೊಂದು ಜನಕ್ಕೆ. ಸುಮ್ಮನೆ ಕಾಮೆಂಟ್ ಬಾಕ್ಸಲ್ಲಿ ವಿನೋದ್ ವಿನೋದ್ ವಿನೋದ್, ಇವಾಗ ಎಷ್ಟೊಂದು ಜನ ಅಬ್ರಿವೇಟ್ ಬೇರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರ ಫನ್ನಿಯಾಗಿ. ನೋಡೋಣ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಬ್ರಿವೇಟ್ ಮಾಡಿ ಫನ್ನಿಯಾಗಿ, ನೋಡೋಣ ಹೆಂಗಿರುತ್ತೆ ಅಂತ. ಏನೇ ಆಗಲಿ, ಆ ಥರ ಟ್ರೆಂಡ್ ಆಗಬೇಕು ಅಂದರೆ ನಸೀಬ್ ಇರಬೇಕು, ಎಲ್ಲರ ಕೈಲೂ ಆಗಲ್ಲ ಟ್ರೆಂಡ್ ಆಗೋಕ್ಕೆ. ಆವಾಗ ವಿನೋದ್ ತಾರು ಅಂತ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಇವಾಗ ಎಷ್ಟು ಲೆಕ್ಕಕ್ಕೆ ಇಲ್ಲ, ಸೆಡಲ್ ಹಾಕಿದ್ದೀನಿ ನೋಡಿ, ಲೆಕ್ಕಕ್ಕೆ ಇಲ್ಲ ಅಷ್ಟು ಯೂಟ್ಯೂಬ್ ಚಾನಲ್ ಆಗಿಬಿಟ್ಟಿದ್ದಾವೆ. ಇದೊಂಥರ ಹೆಂಗೆ ಎಕ್ಸಾಂಪಲ್ಲು ಅಂತ ಅಂದರೆ, ಒಂದು ಕುರಿ ಇವಾಗ ಹಳ್ಳಕ್ಕೆ ಬಿದ್ದರೆ ಎಲ್ಲ ಕುರಿನೂ ಹೋಗಿ ಹಳ್ಳಕ್ಕೆ ಬೀಳ್ತವೆ ಅಂತಾರಲ್ಲ, ಅದಕ್ಕೆ ಇದೊಂದು ಒಳ್ಳೆಯ ಎಕ್ಸಾಂಪಲ್ಲು ಅಷ್ಟೇ. ವಿನೋದ್ ಅಂದರೆ ಬೇರೆ ಏನೂ ಇಲ್ಲ, ಇಷ್ಟೇ ಟ್ರೆಂಡ್ ಮಾಡಿರೋದು. ಸೊ ನಿಮ್ಗೆ ವಿಡಿಯೋ ಅನ್ನೋದು ಇಷ್ಟ ಆಗಿರೋ ಲೈಕ್ ಮಾಡಿ, ಹಂಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮೇನಾಗಿ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಚಿಯರ್ಸ್.